Hey guys, welcome to Vedant Patashale. Thank you so much for your subscriptions. Yara subscribe maadkondidira tumane thank you. Yara yaru first time nama channel na visit maadta idira subscribe maadkoli. Subscribe maadida nantara bell icon na click maadodana maribedi. Nimge nama videos ishta aagta idile adike likes na provide maadi. Nama friends yara yaru competitive exams tagolta idare avaru jothe nama videos nella share maadi. Ninne naan nimmondige translation ge sambandhisida 10ne mock test na kottidde. ಇವತ್ತು ಆ ಒಂದು ಮಾಕ್ ಟೆಸ್ಟ್ ನ ಎಕ್ಸ್ಪ್ಲನೇಷನ್ ವಿಡಿಯೋ ಇದಾಗಿರುತ್ತೆ. ಈಗ ನೀವೇನ್ ಸ್ಕ್ರೀನ್ ನ ಮೇಲೆ ನೋಡ್ತಾ ಇದ್ದೀರಾ, ಈ ಒಂದು ಪ್ಯಾರಾಗ್ರಾಫ್ ನಿನ್ನೆ ಮಾಕ್ ಟೆಸ್ಟ್ 10 ಅದರಲ್ಲಿ ಇದ್ದಂತಹ ಪ್ರಶ್ನೆ ಆಗಿದೆ. ಇದು ನೀವು ನೋಡ್ತಾ ಇರೋ ಹಾಗೆ ನಿಮಗೆ ಗೊತ್ತೇ ಇರುತ್ತೆ, ಮೋರ್ ಓವರ್ ಥಂಬ್ನೇಲ್ ಅಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ, ಪೌರತ್ವ ಕಾಯ್ದೆ ಅಥವಾ ಸಿಟಿಸನ್ಶಿಪ್ ಆಕ್ಟ್ ಈ ಒಂದು ವಿಷಯಕ್ಕೆ ಸಂಬಂಧಿಸಿದ ಪ್ಯಾರಾಗ್ರಾಫ್ ಇದಾಗಿದೆ. ಹೇಳೋಕ್ಕಾಗೋದಿಲ್ಲ, ಇದು ಕರೆಂಟ್ ಅಫೇರ್ಸ್ ಆಗಿರೋ ಕಾರಣ ನಿಮ್ಮ ಎಕ್ಸಾಮ್ ನಲ್ಲಿ ಬಂದರೂ ಬರಬಹುದಾಗಿದೆ. ಆ ಕಾರಣಕ್ಕಾಗಿ ನಿನ್ನೆ ಈ ಒಂದು ಕ್ವೆಶ್ಚನ್ ನಿಮಗೆ ಕೊಟ್ಟು ಇವತ್ತು ಇದರ ಎಕ್ಸ್ಪ್ಲನೇಷನ್ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ನಮ್ಮ ಸೆಷನ್ ಸ್ಟಾರ್ಟ್ ಮಾಡೋಣ. ನೀವು ನೋಡ್ತಾ ಇರೋ ಹಾಗೆ ಇಂಗ್ಲಿಷ್ ನಲ್ಲಿ ಇದೆ ಪ್ಯಾರಾಗ್ರಾಫ್, ಸೊ ನಿಮಗೆ ಗೊತ್ತಿರುತ್ತೆ. ಈಗ ನಾವು ಇದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕಾಗಿದೆ. ಒಟ್ಟು ನಿಮಗಿಲ್ಲಿ 4 ಸೆಂಟೆನ್ಸಸ್ ಇದೆ. ಅಲಾಂಗ್ ವಿತ್ ದಟ್ ನಿಮಗಿಲ್ಲಿ ಕಾಮಾಗಳು ಕೂಡ ಇದೆ, ಅಂದ್ರೆ ಪಂಕ್ಚುಯೇಷನ್ ಇದೆ, ಬ್ರಾಕೆಟ್ ಇದೆ, ಇವೆಲ್ಲವನ್ನೂ ಕೂಡ ನೀವು ತಗೊಳ್ಳೇಬೇಕು. ತಗೊಂಡಿಲ್ಲ ಅಂತ ಇದ್ದಲ್ಲಿ ನಿಮ್ಗೆ ಮಾರ್ಕ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಓಕೆ, ಬನ್ನಿ ಮೊದಲನೇ ಸೆಂಟೆನ್ಸ್ ಅನ್ನ ತಗೊಳ್ಳೋಣ. ಮೊದಲಿಗೆ ಓದೋಣ, ಅರ್ಥ ಮಾಡ್ಕೊಳ್ಳೋಣ, ವೊಕ್ಯಾಬ್ಯುಲರಿನ ತೆಗೆಯೋಣ, ನಂತರ ಸೆಂಟೆನ್ಸ್ ಫಾರ್ಮೇಶನ್ ಗೆ ಹೋಗೋಣ. ದ ಗವರ್ನಮೆಂಟ್ ಈಸ್ ಫೇಸಿಂಗ್ ಅಪೋಸಿಷನ್ ಟು ದ ಸಿಟಿಸನ್ಶಿಪ್ ವಿತ್ ಇನ್ ಬ್ರಾಕೆಟ್ಸ್ ಅಮೆಂಡ್ಮೆಂಟ್ ಬ್ರಾಕೆಟ್ ಕ್ಲೋಸ್ ಆಕ್ಟ್ ಫ್ರಮ್ ದ ಕ್ವಾರ್ಟರ್ಸ್ ಅಂತ ಇದೆ. ಓಕೆ, ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ ಏನ್ ಹೇಳ್ತಾ ಇದೆ ಅಂತ. ಈ ನಮ್ಮ ಸರ್ಕಾರ ಏನಿದೆ, ಇದು ವಿರೋಧವನ್ನ ನೋಡ್ತಾ ಇದೆ ಅಥವಾ ಎದುರಿಸ್ತಾ ಇದೆ. ಯಾವ ವಿಷಯಕ್ಕೆ ಸಂಬಂಧಿಸಿದೆ ಇದು ಅಂತಂದ್ರೆ, ಪೌರತ್ವ ಕಾಯ್ದೆಗೆ ಸಂಬಂಧಿಸಿದೆ. ಯಾವಾಗಿನಿಂದ ಇದು ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರೋದು, ಕಳೆದ ತ್ರೈಮಾಸಿಕದಿಂದ. ಕ್ವಾರ್ಟರ್ಸ್ ಅಂದ್ರೆ ತ್ರೈಮಾಸಿಕ ಅಂತ ಹೇಳ್ತೀವಿ. ಓಕೆ, ಈಗ ವೊಕ್ಯಾಬ್ಯುಲರಿ ತೆಗಿತಾ ಹೋಗೋಣ. ದಿ ಗವರ್ನಮೆಂಟ್ ಅಂತ ಇದೆ, ಸೊ ಸದ್ಯಕ್ಕೆ ನಾನಿದನ್ನ ಸರ್ಕಾರ ಅಂತ ತಗೊಳ್ತೀನಿ. ಓಕೆ, ಈಸ್ ಅಂತ ಇದೆ, ದ ಗವರ್ನಮೆಂಟ್ ಈಸ್ ಅಂತ ಇದೆ, ಸೊ ಹಾಗಾಗಿ ಈ ಈಸ್ ನ ನಾನು ಇಲ್ಲಿ ಏನಂತ ತಗೊಳ್ತೀನಿ ಅಂತಂದ್ರೆ ಊ ಅಂತ ತಗೊಳ್ತೀನಿ. ಸೊ ಟೋಟಲಿ ದ ಗವರ್ನಮೆಂಟ್ ಈಸ್ ಅಂತ ಏನಿದೆ ಅದನ್ನ ಸರ್ಕಾರವು ಅಂತ ತಗೊಂಡಿದ್ದೀನಿ. ಫೇಸಿಂಗ್ ಅಂತ ಇದೆ, ಫೇಸಿಂಗ್ ಅಂತ ಅಂದ್ರೆ ಎದುರಿಸುತ್ತಿರುವುದು, ಇಲ್ಲಿ ಕ್ರಿಯೆ ನಿರಂತರವಾಗಿದೆ, ಸೊ ಹಾಗಾಗಿ ನಾನಿಲ್ಲಿ ತಗೊಳ್ಳುವಾಗ ಈ ರೀತಿಯಲ್ಲಿ ತಗೊಳ್ತೀನಿ, ಎದುರಿಸುತ್ತಿದೆ, ನಿರಂತರವಾಗಿದೆ ಕ್ರಿಯೆ. ಆ ಕಾರಣಕ್ಕಾಗಿ ಆಪೋಸಿಷನ್ ಅಂತ ಇದೆ, ಅಪೋಸಿಷನ್ ಅಂತ ಅಂದ್ರೆ ವಿರೋಧ ಅಂತ ಹೇಳ್ತೀವಿ. ಓಕೆ, ಟು ದ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅಂತ ಇದೆ, ಟು ಅಂತಿದೆ, ನಾನು ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಇಲ್ಲಿ ದ ಬಳಕೆ ಯಾಕೆ ಮಾಡಿದ್ದಾರೆ ಅಂದ್ರೆ ಸಿಟಿಸನ್ಶಿಪ್ ಅಂತಿದ್ದಲ್ವಾ, ಇದು ನೌನ್, ಸೊ ನೌನ್ನ ಮುಂಚಿತವಾಗಿ ನಿಮಗೆ ಯಾವ್ದಾದ್ರು ಒಂದು ಆರ್ಟಿಕಲ್ ಬರಲೇಬೇಕು, ಹಾಗಾಗಿ ಇಲ್ಲಿ ಬಳಕೆ ಆಗಿರುವಂತದ್ದು ಯಾವ್ದಾಗಿದೆ ಅಂತಂದ್ರೆ ದ ಅನ್ನೋ ಒಂದು ಆರ್ಟಿಕಲ್ ಆಗಿದೆ. ದ ನ ಯಾಕೆ ಇಲ್ಲಿ ಬಳಕೆ ಆಗಿದೆ ಅಂದ್ರೆ ಬಿಕಾಸ್ ಪರ್ಟಿಕ್ಯುಲರ್ ಆಗಿ ನಾನು ಮಾತಾಡ್ತಾ ಇದ್ದೀನಿ. ಓಕೆ, ಆ ಕಾರಣಕ್ಕಾಗಿ ಇಲ್ಲಿ ದ ಬಳಕೆ ಆಗಿದೆ. ಸಿಟಿಸನ್ಶಿಪ್ ಅಂತ ಇದೆ, ನಿಮಗೆ ಗೊತ್ತೇ ಇರುತ್ತೆ ಇದು ಪೌರತ್ವ ಅಂತ ಹೇಳ್ತೀವಿ. ಅಮೆಂಡ್ಮೆಂಟ್ ಅಂತ ಇದೆ, ಬ್ರಾಕೆಟ್ ಅಲ್ಲಿ ಇದೆ, ನೀವು ಅಷ್ಟೇ ಇದನ್ನ ಬ್ರಾಕೆಟ್ ನಲ್ಲೇ ಬರಿಬೇಕಾಗತ್ತೆ. ಓಕೆ, ತಿದ್ದುಪಡಿ ಅಂತ ಹೇಳ್ತೀವಿ. ಆಕ್ಟ್ ಅಂತ ಅಂದ್ರೆ ಕಾಯ್ದೆ ಅಂತ ನಾವಿದನ್ನ ತಗೊಳ್ತೀವಿ. ಓಕೆ, ಈ ಟೂ ನಾನು ತಗೊಂಡಿಲ್ಲ, ನಾನು ಇದನ್ನ ಸೆಂಟೆನ್ಸ್ ನಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬಟ್ ಇಲ್ಲಿ ತಗೊಳ್ಳೋದಾದ್ರೆ ಪೌರತ್ವಕ್ಕೆ ಅಂತ ನಾವಿದನ್ನ ತಗೊಳ್ಬಹುದು, ಆದ್ರೆ ಸೆಂಟೆನ್ಸ್ಗೆ ಹೋದಾಗ ಇದು ನಮಗೆ ಬರೋದಿಲ್ಲ. ನಾನ್ ನಿಮ್ಗೆ ಸೆಂಟೆನ್ಸ್ಗೆ ಹೋಗಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫ್ರಮ್ ದ ಕ್ವಾರ್ಟರ್ಸ್ ಅಂತ ಇದೆ, ಕ್ವಾರ್ಟರ್ಸ್ ಅಂತ ಅಂದ್ರೆ ತ್ರೈಮಾಸಿಕ ಅಂತ ನಾವಿದನ್ನ ಹೇಳ್ತೀವಿ. ಫ್ರಮ್ ದ ಅಂತ ಕೊಟ್ಟಿರೋದ್ರಿಂದ ಫ್ರಮ್ ಅಂತ ಅಂದ್ರೆ ನಾನು ನಿಮಗೆ ಮುಂಚೆನೆ ತಿಳಿಸಿದೀನಿ, ಇದು ಒಂದು ಪ್ರಿಪೋಸಿಷನ್ ಆಗುತ್ತೆ, ಒಂದು ಜಾಗ ಇರಬಹುದು ಅಥವಾ ಕೆಲವು ಸಮಯಗಳಿಂದ ಇರಬಹುದು, ಅದನ್ನ ಸೂಚಿಸುವಾಗ ಫ್ರಮ್ ಅಂತ ತಗೊಳ್ತೀವಿ. ಇದನ್ನ ನಾವೇನಂತ ಬರಿತೀವಿ ಅಂತಂದ್ರೆ ದಿಂದ ಅಂತ ಬರಿತೀವಿ. ಇಲ್ಲಿ ತಗೊಳ್ಳುವಾಗ ತ್ರೈಮಾಸಿಕದಿಂದ ಆ ರೀತಿಯಲ್ಲಿ ತಗೊಳ್ತೀವಿ. ಓಕೆ, ಇದನ್ನ ಈಗ ನಾವು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕಾಗಿದೆ. ಈಗ ಇದರಲ್ಲಿ ನಾವು ಎಲ್ಲ ವೊಕ್ಯಾಬ್ಯುಲರಿಗಳನ್ನ ತೆಗೆದಿದ್ದೀವಿ. ಮೊದಲಿಗೆ ಯೋಚನೆ ಮಾಡಿ ಯಾವ ರೀತಿ ಸೆಂಟೆನ್ಸ್ ನ ಸ್ಟಾರ್ಟ್ ಮಾಡ್ತೀರಾ ಅಂತ. ನೀವು ಬೇಕಿದ್ರೆ ಸರ್ಕಾರವು ಈ ರೀತಿಯಲ್ಲಾದ್ರೂ ಸೆಂಟೆನ್ಸ್ ನ ಸ್ಟಾರ್ಟ್ ಮಾಡಬಹುದಾಗಿದೆ, ಅಥವಾ ನಾನ್ ತಗೊಂಡಿರೋ ರೀತಿಯಲ್ಲಾದ್ರೂ ಸ್ಟಾರ್ಟ್ ಮಾಡಬಹುದಾಗಿದೆ. ಮೊದಲಿಗೆ ಓದೋಣ ಬನ್ನಿ, ಏನ್ ಸೆಂಟೆನ್ಸ್ ಅನ್ನ ನಾನು ಟ್ರಾನ್ಸ್ಲೇಟ್ ಮಾಡಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ, ನಂತರ ಯಾಕೆ ಇದೇ ರೀತಿ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ನೋಡ್ಕೊಳ್ಳಿ ಏನಿದೆ ಅಂತ, ಕಳೆದ ತ್ರೈಮಾಸಿಕದಿಂದ ಸರ್ಕಾರವು ಪೌರತ್ವ ತಿದ್ದುಪಡಿ ಬ್ರಾಕೆಟ್ ಅಲ್ಲಿ ಬರ್ಬೇಕು ನಿಮಗೆ, ಕಾಯ್ದೆಯ ವಿರೋಧವನ್ನು ಎದುರಿಸುತ್ತಿದೆ. ಇಲ್ಲಿ ನಾನು ಫ್ರಮ್ ದ ಕ್ವಾರ್ಟರ್ಸ್ ಅಂತೇನಿದೆ ಅದನ್ನ ಈ ರೀತಿ ತಗೊಂಡಿದ್ದೀನಿ.
ಅಥವಾ ನೀವು ಇದನ್ನ ಕಳೆದ ತಗೊಳ್ಳೋದ್ ನೀಡಿಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ. ಕೇವಲ ನೀವು ತ್ರೈಮಾಸಿಕದಿಂದ ಆ ರೀತಿಯಲ್ಲೂ ಕೂಡ ತಗೊಳ್ಬಹುದಾಗಿದೆ. ತ್ರೈಮಾಸಿಕದಿಂದ ಯಾರು ಇಲ್ಲಿ ಈ ರೀತಿಯಾದಂತಹ ಒಂದು ಪ್ರಾಬ್ಲಮ್ನ ಅನುಭವಿಸ್ತಾ ಇರೋದು ಅಂದ್ರೆ ಸರ್ಕಾರದವರು. ನೋಡಿ, ಗವರ್ನಮೆಂಟ್ ಈಸ್ ಅಂತ ಇದೆ ಇಲ್ಲಿ, ಕ್ರಿಯೆ ನಿರಂತರವಾಗಿರೋ ಕಾರಣ ಈಸ್ನ ಬಳಕೆ ಆಗಿದೆ. ಅದನ್ನ ಕನ್ನಡದಲ್ಲಿ ಸೂಚಿಸುವಾಗ ಊ ಅಂತ ತಗೊಳ್ತೀವಿ. ಯಾವ ವಿಷಯಕ್ಕೆ ಸಂಬಂಧಿಸಿದೆ ಇದು? ಪೌರತ್ವ ಕಾಯ್ದೆಗೆ ಸಂಬಂಧಿಸಿದೆ. ಇಲ್ಲಿ ಟೂ ಅಂತ ಏನಿತ್ತು, ನಾನು ಈ ಮುಂಚೆ ನಿಮ್ಗೆ ಏನ್ ಹೇಳಿದ್ದೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ, ಆ ಟೂನ ನೋಡ್ಕೊಳ್ಳಿ, ಯಾ ಅನ್ನೋ ರೀತಿಯಲ್ಲಿ ತಗೊಂಡಿದ್ದೀವಿ. ಕ್ಲಿಯರ್ ಅಂದ್ರೆ ಅದ ಕಡೆ ಸೂಚಿಸ್ತಾ ಇದ್ದೀವಿ ನಾವು, ಅಥವಾ ಪಾಯಿಂಟ್ ಮಾಡಿ ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ಪೌರತ್ವ ಕಾಯ್ದೆಯ ಈ ರೀತಿಯಲ್ಲಿ ನಾನು ತಗೊಂಡಿದ್ದೀನಿ. ಏನನ್ನ ಎದುರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ವಿರೋಧವನ್ನ ಎದುರಿಸ್ತಾ ಇದ್ದಾರೆ ಅಥವಾ ಆಪೋಸಿಷನ್ ನ ಎದುರಿಸ್ತಾ ಇದ್ದಾರೆ ಅಂತ. ನಾವೇನಾದ್ರೂ ಇದನ್ನೇ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಬೇಕಾಗಿದ್ದಿದ್ರೆ ಸಬ್ಜೆಕ್ಟ್ ನ ಯೋಚನೆ ಮಾಡ್ಬೇಕಿತ್ತು. ಆದ್ರೆ ಕನ್ನಡದಲ್ಲಿ ಆ ರೀತಿ ಅಲ್ಲ. ಮೊದಲಿಗೆ ಇಂಗ್ಲಿಷ್ ನಲ್ಲಿ ಕೊಟ್ಟಿರುವಂತಹ ಒಂದು ಸೆಂಟೆನ್ಸ್ ನ ಓದ್ಬೇಕು ನೀವು. ಓದಿ ಅರ್ಥ ಮಾಡ್ಕೊಳ್ಳೋದನ್ನ ಫಸ್ಟ್ ಆಫ್ ಆಲ್ ನೀವು ಕಲ್ತ್ಕೋಬೇಕು. ಹೇಗೆ ಒಂದು ಸೆಂಟೆನ್ಸ್ ಫ್ರೇಮ್ ಆಗಿದೆ, ಆ ಒಂದು ಸೆಂಟೆನ್ಸ್ ನಲ್ಲಿ ಯಾರಿದ್ದಾರೆ, ಒಂದು ಗೌರ್ನಮೆಂಟ್ ವ್ಯಕ್ತಿನ ವಸ್ತುನ ಏನಿದೆ ಅಂತ, ಅದು ಅನುಭವಿಸ್ತಾ ಇರುವಂತಹ ಅಥವಾ ಅದ್ರ ಕಡೆಯಿಂದ ಆಗ್ತಾ ಇರುವಂತಹ ಒಂದು ಕ್ರಿಯೆ ಏನು. ಕ್ರಿಯೆ ಕೆಲವೊಮ್ಮೆ ನಮ್ ಕಡೆಯಿಂದ ಆಗ್ತಾ ಇರುತ್ತೆ, ಇಲ್ಲ ಕ್ರಿಯೆ ನಮಗೆ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಗವರ್ನಮೆಂಟ್ ಫೇಸಿಂಗ್ ಇನ್ ದ ಸೆನ್ಸ್, ಇಲ್ಲಿ ಗವರ್ನಮೆಂಟ್ ಏನ್ ಮಾಡ್ತಾ ಇದೆ, ಒಂದು ರೀತಿಯಾದಂತ ಕ್ರಿಯೆನ ನಡೆಸ್ತಾ ಇದೆ. ಆ ಕ್ರಿಯೆ ನಡೆಸ್ತಾ ಇರೋದೇನಾಗಿದೆ, ಎದುರಿಸ್ತಾ ಇರೋದು. ಇಲ್ಲಿ ಆಪೋಸಿಷನ್ ಅನ್ನೋದು ಕೂಡ ನಮ್ಗೇನಾಗುತ್ತೆ, ವರ್ಬ್ ಆಗುತ್ತೆ. ಅಗೇನ್ ವಿರೋಧ, ವಿರೋಧ ಯಾರು ಮಾಡ್ತಾ ಇರೋದು, ಜನಗಳು ಅಥವಾ ಸಿಟಿಜನ್ಸ್. ಕರೆಕ್ಟ್ ಆಗಿ ನೋಡಿ, ಕ್ರಿಯೆ ಒಂದು ಕಡೆಯಿಂದ ಆಗ್ತಾ ಇದ್ರೆ ಇನ್ನೊಂದು ನಮ್ಮ ಕಡೆಯಿಂದನೇ ನಡೀತಾ ಇದೆ. ಈ ರೀತಿಯಲ್ಲಿ ಬರ್ತಾ ಹೋಗುತ್ತೆ. ಇಂಗ್ಲಿಷ್ ನಲ್ಲಿ ಕೊಟ್ಟಂತಹ ಸೆಂಟೆನ್ಸ್ ನ ತುಂಬಾ ಕಡಿಮೆ ಟೈಮ್ ನಲ್ಲಿ ಅರ್ಥ ಮಾಡ್ಕೊಳ್ಳೋದನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಒಂದೆರಡು ದಿನದಲ್ಲಿ ಇದು ಆಗುವಂತಹ ಕೆಲಸ ಅಲ್ಲ. ಯು ನೀಡ್ ಟು ಪ್ರಾಕ್ಟೀಸ್ ಅ ಲಾಟ್, ಪ್ರತಿನಿತ್ಯ. ನಾನು ಪ್ರತಿ ಸರ್ತಿನೂ ಅಷ್ಟೇ, ಕ್ಲಾಸ್ ತಗೊಂಡಾಗಿರ್ಬಹುದು ಅಥವಾ ಚಾನೆಲ್ ನಲ್ಲಿ ನಿಮಗೆ ಕ್ಲಾಸಸ್ ಮಾಡುವಾಗಿರ್ಬಹುದು, ನಾನು ಹೇಳೋದು ಒಂದನ್ನೇ, ಪ್ರತಿನಿತ್ಯ ಇಂಗ್ಲಿಷ್ ನ್ಯೂಸ್ ಪೇಪರ್ ಅಥವಾ ಮೊಬೈಲ್ ಅಲ್ಲೇ ಸಹ ಎಡಿಟೋರಿಯಲ್ ಅಂತ ಕೊಟ್ರೆ ಸಾಕು, ದ ಹಿಂದೂ ಎಡಿಟೋರಿಯಲ್ ಅಂತ ಕೊಡಿ ಸಾಕು, ನಿಮಗೆ ಎಷ್ಟೊಂದು ಸಿಗುತ್ತೆ ಗೂಗಲ್ ಅಲ್ಲಿ ಸರ್ಚಸ್. ನಿಮಗೆ ಯಾವ್ದಾದ್ರು ಒಂದು ಓಪನ್ ಮಾಡಿ 10 ಲೈನ್ಗಳನ್ನ ಓದಿ, ಹೆಚ್ಚಿಗೆ ಬೇಡ. 10 ಲೈನ್ಗಳನ್ನ ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನ್ಯೂಸ್ ಪೇಪರ್ ಆದ್ರೂ ಇರಬಹುದು, ಗೂಗಲ್ ಅಲ್ಲಾದ್ರೂ ಇರಬಹುದು. ಈ ರೀತಿ ಏನ್ ಮಾಡ್ಬೇಕಾಗತ್ತೆ, ಎವ್ರಿ ಡೇ ನೀವು ಪ್ರಾಕ್ಟೀಸ್ ಮಾಡಿದಾಗ್ಲಷ್ಟೇ ಯು ಕ್ಯಾನ್ ಈಸಿಲಿ ಅಂಡರ್ಸ್ಟ್ಯಾಂಡ್. ಇಲ್ಲ ಅಂತಂದ್ರೆ ಎಕ್ಸಾಮ್ ನಲ್ಲಿ ತುಂಬಾನೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಟೈಮ್ ವೇಸ್ಟ್ ಮಾಡ್ತಾ ಹೋಗ್ತೀರಾ. ಓಕೆ, ಐ ಹೋಪ್ ಈ ಒಂದು ಸೆಂಟೆನ್ಸ್ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸಿದೀನಿ. ಈಗ ಎರಡನೇ ಸೆಂಟೆನ್ಸ್ ನಿಮ್ ಮುಂದೆ ಇದೆ, ಬನ್ನಿ ಇದ್ರ ವೊಕ್ಯಾಬ್ಯುಲರಿನ ತೆಗೆಯೋಣ. ಅದಕ್ಕೂ ಮುಂಚೆ ಮೊದಲಿಗೆ ಓದೋಣ, ನಂತರ ವೊಕ್ಯಾಬ್ಯುಲರಿನ ತೆಗೆಯೋಣ, ಅದಾದ್ಮೇಲೆ ನಾವು ಸೆಂಟೆನ್ಸ್ ಫಾರ್ಮೇಶನ್ ಗೆ ಹೋಗೋಣ. The first is from ideological critics who believe that the act determines India's constitutional values. ನಾವು ಮೊದಲನೇ ಸೆಂಟೆನ್ಸ್ ನಲ್ಲಿ ನೋಡಿದ್ವಿ, ಏನ್ ಪೌರತ್ವ ಕಾಯ್ದೆ ಇದೆ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ವ್ಯಕ್ತಪಡಿಸ್ತಾ ಇರುವಂತಹ ಮೊದಲನೇವ್ರು ಯಾರು ಅಥವಾ ಅದನ್ನ ವಿರೋಧಿಸ್ತಾ ಇರುವಂತಹ ಮೊದಲನೇವ್ರು ಯಾರು ಅಂತ ಇಲ್ಲಿ ಹೇಳ್ತಾ ಇದೆ. ಅವ್ರು ಯಾರು ಅಂತ ಹೇಳಿದಾರೆ ನೋಡ್ಕೊಳ್ಳಿ, ಐಡಿಯೋಲಾಜಿಕಲ್ ಕ್ರಿಟಿಕ್ಸ್ ಅಂತ ಹೇಳಿದ್ದಾರೆ. ಇವರನ್ನ ನಾವು ಕನ್ನಡದಲ್ಲಿ ಏನಂತ ಹೇಳ್ತೀವಿ ಅಂತಂದ್ರೆ, ಸೈದ್ಧಾಂತಿಕ ವಿಮರ್ಶಕರು ಅಂತ ಹೇಳ್ತೀವಿ. ನಾನು ಅದನ್ನ ಬರಿತಾ ಇದ್ದೀನಿ, ಗಮನ ಇಟ್ಟು ಬರ್ಕೊಳ್ಳಿ, ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಪದ ಇದು, ಎಕ್ಸಾಮ್ ನಲ್ಲಿ ಬಂದ್ರೂ ಬರಬಹುದಾಗಿದೆ. ಓಕೆನಾ? ಸೊ ವಿಮರ್ಶಕರು ಸದ್ಯಕ್ಕೆ ಈ ರೀತಿ ತಗೊಂಡಿರೋಣ. ದ ಫಸ್ಟ್ ಈಸ್ ಫ್ರಮ್ ಅಂತ ಇದೆ, ಅಂದ್ರೆ ಮೊದಲಿಗೆ ಅಂತ ನಾವಿದನ್ನ ತಗೊಳ್ತೀವಿ, ಅಥವಾ ಮೊದಲನೆಯವರು ಈ ರೀತಿ ಕೂಡ ತಗೊಳ್ಬಹುದು. ಸದ್ಯಕ್ಕೆ ನಾನಿಲ್ಲಿ ಮೊದಲಿಗೆ ಅಂತ ತಗೊಳ್ತಾ ಇದ್ದೀನಿ. ಫ್ರಮ್ ಅಂತ ಇದೆ, ಫ್ರಮ್ ಅಂತ ಅಂದ್ರೆ ಆಲ್ರೆಡಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಕೆಲವೊಮ್ಮೆ ದಿಂದ ಅಂತ ತಗೊಳ್ತೀವಿ, ಕೆಲವೊಮ್ಮೆ ರಿಂದ ಅಂತ ತಗೊಳ್ತೀವಿ. ಇಲ್ಲಿ ನಾವು ನೋಡ್ಕೊಳ್ಳಿ, ಬಹುವಚನ ಇದೆ ಎಸ್ ಇರುವಂತ ಕಾರಣ ದಿಂದ ಅಂತ ತಗೊಳ್ಳಲ್ಲ. ಇಲ್ಲೇನ್ ತಗೊಳ್ತೀವಿ ನಾವು, ರಿಂದ, ವಿಮರ್ಶಕರಿಂದ ಅಂತ ತಗೊಳ್ತೀವಿ. ಕ್ಲಿಯರಾ? ಓಕೆನಾ? ನಂತರ ಹೂ ಬಿಲೀವ್ ದಟ್ ಅಂದ್ರೆ ಇದನ್ನ ಯಾರು ನಂಬಿರ್ತಾರೆ, ಯಾವ್ದನ್ನ ಮುಂದೆ ಇದೆ ನೋಡ್ಕೊಳ್ಳಿ, ಆಕ್ಟ್ ಅಂಡರ್ ಮೈನ್ಸ್ ಅಂತ ಇದೆ. ಆಕ್ಟ್ ಅಂತ ಅಂದ್ರೆ ಕಾಯ್ದೆ. ಯಾವ ಕಾಯ್ದೆ ಬಗ್ಗೆ ಮಾತಾಡ್ತಾ ಇದೀವಿ? ಪೌರತ್ವ ಕಾಯ್ದೆ. ಅಂಡರ್ ಮೈನ್ಸ್ ಅಂತ ಇದೆ, ಅಂಡರ್ ಮೈನ್ಸ್ ಅಂತ ಅಂದ್ರೆ ದುರ್ಬಲಗೊಳಿಸೋದು ಅಂತ ಹೇಳ್ತೀವಿ. ಬರಿತಾ ಇದ್ದೀನಿ, ಗಮನ ಇಟ್ಟು ನೋಡ್ಕೊಳ್ಳಿ ಏನಂತ ಹೇಳ್ತೀವಿ ನಾವಿದನ್ನ ಅಂತಂದ್ರೆ, ದುರ್ಬಲಗೊಳಿಸುತ್ತದೆ. ಓಕೆನಾ? ಅಂಡರ್ ಮೈನ್ಸ್. ಓಕೆ, ಇಂಡಿಯಾಸ್ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಏನನ್ನ ದುರ್ಬಲಗೊಳಿಸುತ್ತಂತೆ, ಇಂಡಿಯಾಸ್ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ನ ದುರ್ಬಲಗೊಳಿಸುತ್ತೆ. ಇಂಡಿಯಾಸ್ ಅಂತ ಇದೆ, ಹೀಗಂದ್ರೆ ನಾವು ಭಾರತದ ಅಂತ ತಗೊಳ್ತೀವಿ. ಈ ಅಪೋಸ್ಟ್ರೋಫಿ ಎಸ್ ನ ದ ಅನ್ನೋ ರೀತಿಯಲ್ಲಿ ತಗೊಂಡಿದ್ದೀನಿ. ಕಾನ್ಸ್ಟಿಟ್ಯೂಷನಲ್ ಅಂತ ಇದೆ, ಹೀಗಂದ್ರೆ ನಿಮಗೆ ತಿಳಿದೇ ಇರುತ್ತೆ ಸಾಂವಿಧಾನಿಕ ಅಂತ ತಗೊಳ್ತೀವಿ. ಓಕೆ,
ಸೊ ಸಂವಿಧಾನ ಏನಿದೆ ಅಂದ್ರೆ ಕಾನ್ಸ್ಟಿಟ್ಯೂಷನ್, ಬಟ್ ಇಲ್ಲಿ ನಾವು ಕಾನ್ಸ್ಟಿಟ್ಯೂಷನಲ್ ಅಂತ ತಗೊಂಡಿರೋ ಕಾರಣ ಸಾಂವಿಧಾನಿಕ ಅಂತ ತಗೊಂಡಿದ್ದೀನಿ. ವ್ಯಾಲ್ಯೂಸ್ ಅಂತ ಅಂದ್ರೆ ತುಂಬಾ ಸಿಂಪಲ್ ಪದ ಗೊತ್ತಿರುತ್ತೆ ನಿಮಗೆ, ಮೌಲ್ಯಗಳು ಅಂತ ತಗೊಳ್ತೀವಿ. ಬಟ್ ಇದನ್ನ ಸೆಂಟೆನ್ಸ್ಗೆ ಹಾಕಿದಾಗ ನಾವಿದನ್ನ ಮೌಲ್ಯಗಳನ್ನು ಅಂತ ತಗೊಳ್ತೀವಿ. ಯಾಕೆ ಅಂತಂದ್ರೆ ದುರ್ಬಲಗೊಳಿಸುತ್ತದೆ ಏನನ್ನ, ಮೌಲ್ಯಗಳನ್ನ, ಆ ರೀತಿ ಹೇಳ್ಬೇಕಲ್ವಾ ಆ ಕಾರಣಕ್ಕಾಗಿ. ಇಲ್ಲಿ ನೋಡ್ಕೊಳ್ಳಿ, ಹೂ ಬಿಲೀವ್ ದಟ್ ಅಂತ ಇದೆ. ಹೂ ಅಂತ ಬಂದಾಗ ಯಾರು ಅಂತ ತಗೊಳ್ತೀವಿ, ಬಿಲೀವ್ ಅಂತ ಅಂದ್ರೆ ಸದ್ಯಕ್ಕೆ, ನಾನಿಲ್ಲಿ ನಂಬಿಕೆ ಅಂತ ತಗೊಳ್ತಾ ಇದ್ದೀನಿ. ದಟ್ ದ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಪಾಯಿಂಟ್ ಮಾಡಿ ಹೇಳ್ತಾ ಇದೆ, ಇದು ನಮ್ಮ ಸೆಂಟೆನ್ಸ್ ನಲ್ಲಿ ಬರುತ್ತೆ. ಓಕೆ, ಐ ಹೋಪ್ ನಿಮಗೆ ಅರ್ಥ ಆಗಿದೆ ಈ ಸೆಂಟೆನ್ಸ್ ಏನು ಅಂತ. ವೊಕ್ಯಾಬ್ಯುಲರಿ ಎಲ್ಲ ಕಂಪ್ಲೀಟ್ ಆಗಿದೆ, ಅಲಾಂಗ್ ವಿತ್ ದಟ್ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಸಹ ಮಾಡಿದೆ ಏನಿದು ಸೆಂಟೆನ್ಸ್ ಅಂತ. ಇನ್ನೊಮ್ಮೆ ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ, ಪೌರತ್ವ ಕಾಯ್ದೆಯನ್ನ ಮೊದಲಿಗೆ ಒಬ್ರು ಬೇಡ ಅಂತ ಹೇಳ್ತಾರೆ, ಅಥವಾ ವಿರೋಧವನ್ನ ಮಾಡ್ತಾ ಇದ್ದಾರೆ. ಅವ್ರು ಯಾರು ಅಂತ ಹೇಳಿದ್ದಾರೆ, ಅವ್ರು ಯಾರು ಅಂತಂದ್ರೆ ಐಡಿಯೋಲಾಜಿಕಲ್ ಕ್ರಿಟಿಕ್ಸ್, ಅವರನ್ನ ಕನ್ನಡದಲ್ಲಿ ಏನಂತ ಹೇಳ್ತೀವಿ, ಸೈದ್ಧಾಂತಿಕ ವಿಮರ್ಶಕರು. ಯಾವ ಕಾರಣಕ್ಕೆ ಬೇಡ ಅಂತ ಇದ್ದಾರೆ ಅವರು? ಬಿಕಾಸ್ ನಮ್ಮ ಭಾರತದ ಸಾಂವಿಧಾನಿಕ ಮೌಲ್ಯಗಳೇನಿದೆ ಅದು ದುರ್ಬಲಗೊಳ್ಳುತ್ತೆ ಈ ಒಂದು ಕಾಯ್ದೆಯಿಂದ ಅಂತ ಹೇಳಿ ಹೀಗೆ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನ ಈಗ ನಾವು ಸೆಂಟೆನ್ಸ್ಗೆ ಬರೀಬೇಕು. ನಾನು ಸಮ್ಮರಿ ಹೇಳಿದ್ದೀನಿ, ಸೆಂಟೆನ್ಸ್ ಯಾವ ರೀತಿ ಫಾರ್ಮ್ ಆಗುತ್ತೆ ಅಂತ ಈಗ ನೀವು ನೋಡ್ತಾ ಇದ್ದೀರಾ. ಇದನ್ನ ತೋರಿಸ್ತಾ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಗಮನ ಇಟ್ಟು ನೋಡ್ಕೊಳ್ಳಿ. ಮೊದಲಿಗೆ ಸೈದ್ಧಾಂತಿಕ ವಿಮರ್ಶಕರು ಇಲ್ಲಿದೆ ನೋಡಿ, ದ ಫಸ್ಟ್ ಈಸ್ ಫ್ರಮ್ ಐಡಿಯೋಲಾಜಿಕಲ್ ಕ್ರಿಟಿಕ್ಸ್, ಅದನ್ನ ಈ ರೀತಿ ತಗೊಂಡಿದ್ದೀನಿ. ಯಾರು ಭಾರತದ ಸಾಂವಿಧಾನಿಕ ಮೌಲ್ಯಗಳನ್ನು ಈ ಕಾಯ್ದೆ ದುರ್ಬಲಗೊಳಿಸುತ್ತದೆ ಎಂದು ನಂಬುವವರು ಅಂತ ಇದೆ. ಯಾಕೆ ಇಲ್ಲಿ ನಂಬುವವರು ಅಂತಾನೆ ನಾನು ತಗೊಂಡಿದ್ದೀನಿ ಅಂದ್ರೆ, ಬಿಕಾಸ್ ಇದು ನಿಲ್ಲಲ್ಲ ಇಲ್ಲಿಗೆ. ಮೊದಲನೇವ್ರು ಇವರು, ಇನ್ನ ಇದ್ದಾರೆ, ಎರಡನೇವ್ರು ಇದ್ದಾರೆ ಕೆಲವರು ಇದನ್ನ ನಂಬುವರು, ಮೂರನೇವ್ರು ಇದ್ದಾರೆ, ಇನ್ನಷ್ಟು ಜನ ಇದ್ದಾರೆ. ಸೊ ಇದು ಕಂಟಿನ್ಯೂಯೇಷನ್ ಆಗಿ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೆ. ಆ ಕಾರಣಕ್ಕಾಗಿ ಇದೇನಾದ್ರೂ ಇಲ್ಲೇ ಸ್ಟಾಪ್ ಆಗಿದ್ರೆ ಎಂದು ನಂಬುವರು ಅವರು ಅಂತ ನಾನು ತಗೊಳ್ತಾ ಇದ್ದೆ. ಬಟ್ ಇಲ್ಲಿ ನಂಬುವವರು ಅಂತ ಯಾಕೆ ನಿಲ್ಸಿದ್ದೀನಿ ಅಂದ್ರೆ, ಮುಂದಕ್ಕೆ ಇನ್ನಷ್ಟು ಇನ್ಫಾರ್ಮೇಶನ್ ಇದೆ ಆ ಕಾರಣಕ್ಕಾಗಿ. ಓಕೆನಾ? ದಟ್ ದ ಅಂತ ನಾನು ಅಲ್ಲೆಲ್ಲೂ ತಗೊಂಡ್ಲಿಲ್ಲ. ಯಾಕೆ ಅಂತ ಹೇಳ್ತೀನಿ ನೋಡ್ಕೊಳ್ಳಿ. ದ ಅನ್ನೋದು ನಿಮ್ಗೆ ಏನಾಗುತ್ತೆ, ಆರ್ಟಿಕಲ್. ಆಕ್ಟ್ ಅನ್ನೋದು ನೀವೇನ್ ತಗೊಳ್ತೀರಾ, ನೌನ್ ಅಥವಾ ನಾಮಪದ ಅಂತ ಹೇಳಿ ತಗೊಳ್ತೀರಾ. ಪರ್ಟಿಕ್ಯುಲರ್ ಆಗಿ ನಾನು ಮಾತಾಡ್ತಾ ಇರೋದು ಇಲ್ಲಿ ಸಿಟಿಸನ್ಶಿಪ್ ಆಕ್ಟ್ ನ ಬಗ್ಗೆ. ಆ ಕಾರಣಕ್ಕಾಗಿ ದ ನ ಬಳಕೆ ಆಗಿದೆ. ದಟ್ ಅಂತ ಅಂದ್ರೆ ಇಲ್ಲಿ ಅವರು ನಂಬುತ್ತಾ ಇದ್ದಾರೆ. ಏನಂತ ನಂಬ್ತಾ ಇದ್ದಾರೆ ಅಥವಾ ಅವ್ರ ನಂಬಿಕೆ ಏನಾಗಿದೆ, ಪರ್ಟಿಕ್ಯುಲರ್ ಆಗಿದೆ. ಮೋರ್ ಓವರ್ ಒಂದಕ್ಕೆ ಪಾಯಿಂಟ್ ಮಾಡಿ ಹೇಳ್ತಾ ಇದೆ. ಆ ಕಾರಣಕ್ಕಾಗಿ ಇಲ್ಲಿ ದಟ್ ಅಂತ ಹೇಳಿದ್ದಾರೆ. ಕ್ಲಿಯರಾ? ಎಲ್ಲಾ ಪದಗಳನ್ನ ಒನ್ ಟು ಒನ್ ನಾವು ತಗೊಳ್ಳೋದಕ್ಕಾಗಲ್ಲ. ಈಗ ಇಂಡಿಯಾ ಸಂತಿದೆ ಹಾಗೆ ತಗೊಳ್ಬೇಕು ನಾವು, ಭಾರತದ ಅಂತ ಅದ್ಬಿಟ್ಟು ನಾವು ಭಾರತೀಯ ಅಂತ ತಗೊಳ್ಳೋದಕ್ಕಾಗಲ್ಲ. ಸೊ ಹೀಗೆ ಕೆಲವು ಪದಗಳನ್ನ ಹಂಗೆ ತಗೊಳ್ತೀವಿ, ಬಟ್ ಕೆಲವು ಪದಗಳನ್ನ ಸಮ್ಮರಿ ರೀತಿಯಲ್ಲಿ ತಗೊಳ್ತೀವಿ. ನೀವಿದನ್ನ ತುಂಬಾ ಚೆನ್ನಾಗಿ ಕಲಿಬೇಕು ಅಂತ ಇದ್ದಲ್ಲಿ ದಿನಾ ಟ್ರಾನ್ಸ್ಲೇಷನ್ ಮಾಡಿದಾಗ್ಲಷ್ಟೇ ಕಲಿಯೋದಕ್ಕಾಗೋದು. ಒಂದೆರಡು ವಿಡಿಯೋ ನೋಡಿ, ಯಾವುದೋ ಎರಡು ಕ್ವೆಶನ್ ಸಾಲ್ವ್ ಮಾಡಿ ನಾನು ಟ್ರಾನ್ಸ್ಲೇಷನ್ ಕಲಿತೀನಿ ಅಂತ ಇದ್ರೆ ಅದು ತಪ್ಪಾಗುತ್ತೆ. ಎವ್ರಿ ಡೇ ನೀವೇನ್ ಮಾಡ್ಬೇಕಾಗುತ್ತೆ, ಒಂದೊಂದು ಲೈನ್ ಟ್ರಾನ್ಸ್ಲೇಟ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಆ ರೀತಿ ಟ್ರಾನ್ಸ್ಲೇಟ್ ಮಾಡಿದಾಗ್ಲಷ್ಟೇ ಯಾವಾಗ ಯಾವ ಪದವನ್ನ ಸಮ್ಮರಿ ರೀತಿಯಲ್ಲಿ ತಗೊಳ್ಬೇಕು, ಯಾವಾಗ ಹೋಲ್ ಸೆಂಟೆನ್ಸ್ ನ ಆಸ್ ಇಟ್ ಈಸ್ ಹಂಗೆ ಇಳಿಸ್ಬೇಕು ಅಂತ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಓಕೆ, ಈಗ ನಾನು ಮೂರನೇ ಸೆಂಟೆನ್ಸ್ ಕಡೆ ಹೋಗ್ತಾ ಇದ್ದೀನಿ. ದ ಸೆಕೆಂಡ್ ಈಸ್ ಫ್ರಮ್ ಮುಸ್ಲಿಮ್ಸ್, ಪರ್ಟಿಕ್ಯುಲರ್ಲಿ ಇನ್ ನಾರ್ತ್ ಇಂಡಿಯಾ ಅಂಡ್ ವೆಸ್ಟ್ ಬೆಂಗಾಲ್, ಹೂ ಫಿಯರ್ ದಿಸ್ ಟಾರ್ಗೆಟ್ಸ್ ದೆಮ್ ಅಂತ ಇದೆ. ಮೊದಲಿಗೆ ಅರ್ಥ ಮಾಡ್ಕೊಳ್ಳೋಣ ಈ ಒಂದು ಸೆಂಟೆನ್ಸ್ ಏನ್ ಹೇಳ್ತಾ ಇದೆ ಅಂತ. ಈ ಪೌರತ್ವ ಕಾಯ್ದೆ ಏನಿದೆ, ಇದನ್ನ ಮೊದಲಿಗೆ ಯಾರ್ ಬೇಡ ಅಂದ್ರು, ಐಡಿಯೋಲಾಜಿ ಕ್ರಿಟಿಕ್ಸ್ ಅವರು ಬೇಡ ಅಂದ್ರು. ಎರಡನೇದಾಗಿ ಯಾರ್ ಬೇಡ ಅಂತ ಇದ್ದಾರೆ, ಮುಸ್ಲಿಮರು ಅಥವಾ ಮುಸಲ್ಮಾನರು. ಯಾವ ಕಾರಣಕ್ಕೆ ಅಂತ ಅಂದ್ರೆ, ಮೇನ್ಲಿ ಯಾರ್ ಬೇಡ ಅಂತ ಇರೋದು ಅಂದ್ರೆ ನಮ್ಮ ಉತ್ತರ ಭಾರತ ಹಾಗೂ ನಮ್ಮ ಪಶ್ಚಿಮ ಬಂಗಾಳ ಏನಿದೆ ಅಲ್ಲಿರುವಂತಹ ಮುಸ್ಲಿಮರು, ಅವರನ್ನ ಗುರಿ ಮಾಡ್ತಾ ಇದೆ ಈ ಕಾಯ್ದೆ ಅಂತ ಹೇಳಿ ಬೇಡ ಅಂತ ಹೇಳ್ತಾ ಇದ್ದಾರೆ. ಇದು ಈ ಸೆಂಟೆನ್ಸ್ ಆಗಿದೆ. ಮೊದಲಿಗೆ ಇದರ ವೊಕ್ಯಾಬ್ಯುಲರಿನೇ ತೆಗೆಣ. ದ ಸೆಕೆಂಡ್ ಈಸ್ ಫ್ರಮ್ ಅಂತ ಇದೆ, ನಾನಿದನ್ನ ದ ಸೆಕೆಂಡ್ ಈಸ್ ಇದೆ ಅಲ್ವಾ ಇದನ್ನ ನಾನು ಬರಿತಾ ಇದ್ದೀನಿ. ಎರಡನೆಯದ್ದು ಅಂತ ಈ ರೀತಿಯಲ್ಲಿ ನಾನು ತಗೊಳ್ತಾ ಇದ್ದೀನಿ. ಫ್ರಮ್ ಮುಸ್ಲಿಮ್ಸ್ ಅಂತ ಇದೆ, ಇದನ್ನ ನಾನು ಏನಂತ ಬರಿತೀನಿ ಅಂತಂದ್ರೆ ಮುಸ್ಲಿಮರಿಂದ ಅಂತ ನಾನು ಇದನ್ನ ಬರಿತೀನಿ. ಪರ್ಟಿಕ್ಯುಲರ್ಲಿ ಅಂತ ಇದೆ, ಇಲ್ಲಿ ನಾವು ಇದನ್ನ ವಿಶೇಷವಾಗಿ ಅಂತ ತಗೊಳ್ತಾ ಇದ್ದೀವಿ. ಓಕೆನಾ? ವಿಶೇಷವಾಗಿ. ಇನ್ ನಾರ್ತ್ ಇಂಡಿಯಾ ಅಂಡ್ ವೆಸ್ಟ್ ಬೆಂಗಾಲ್ ಅಂತ ಇದೆ. ಇನ್ ನಾರ್ತ್ ಇಂಡಿಯಾ ಅಂಡ್ ವೆಸ್ಟ್ ಬೆಂಗಾಲ್ ಅಂತ ಇದೆ. ಮೊದಲಿಗೆ ನಾರ್ತ್ ಇಂಡಿಯಾ ಅಂತ ಅಂದ್ರೆ
ಉತ್ತರ ಭಾರತ ಅಂತ ನಾವಿದನ್ನ ತಗೊಳ್ತೀವಿ, ಆ್ಯಂಡ್ ಅಂತ ಅಂದ್ರೆ ಮತ್ತು ಅಂತ ತಗೊಳ್ತೀವಿ, ವೆಸ್ಟ್ ಬೆಂಗಾಲ್ ಅಂತ ಇದೆ, ವೆಸ್ಟ್ ಅಂದ್ರೆ ಪಶ್ಚಿಮ ಅಂತ ನಾವಿದನ್ನ ತಗೊಳ್ತೀವಿ, ಬೆಂಗಾಲ್ ಅಂತ ಅಂದ್ರೆ ಕನ್ನಡದಲ್ಲಿ ನಾವು ಅದನ್ನ ಬಂಗಾಳ ಅಂತ ಹೇಳ್ತೀವಿ, ಕರೆಕ್ಟಾ? ಸೊ ಇನ್ ಅಂತ ಇದೆ ಅಲ್ವಾ, ಈ ಇನ್ ಅನ್ನ ತಗೊಳ್ಬೇಕಾಗತ್ತೆ. ಅಗೇನ್ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ನೀವು ಬೇಕಿದ್ದಲ್ಲಿ ಈ ರೀತಿ ಕೂಡ ತಗೊಳ್ಬಹುದು, ಬಂಗಾಳದಲ್ಲಿರುವ, ಈ ರೀತಿ ಎಲ್ಲ ಆದ್ರೂ ತಗೊಳ್ಬಹುದಾಗಿದೆ. ಬಟ್ ನಾನು ಸೆಂಟೆನ್ಸ್ ನಲ್ಲಿ ಈ ರೀತಿ ತಗೊಂಡಿಲ್ಲ, ನಾನು ಅದನ್ನ ಆಮೇಲೆ ಮಾತಾಡ್ತೀನಿ. ಹೂ ಅಂತಿದೆ, ಹೂ ಅಂತ ಅಂದ್ರೆ ಯಾರು ಅಂತನಾದ್ರೂ ನೀವು ತಗೊಳ್ಬಹುದು, ಅಥವಾ ನೀವು ಇದನ್ನ ಸಮ್ಮರಿ ಅಂತಾದ್ರೂ ತಗೊಳ್ಬಹುದಾಗಿದೆ. ಫಿಯರ್ ದಿಸ್ ಟಾರ್ಗೆಟ್ಸ್ ದೆಮ್ ಅಂತ ಇದೆ. ಫಿಯರ್ ಅಂತಂದ್ರೆ ಭಯ ಅಂತ ಹೇಳ್ತೀವಿ, ದಿಸ್ ಅಂತ ಇದೆ, ಇದನ್ನ ನಾನು ಇದು ಅಂತ ತಗೊಳ್ತೀನಿ, ಟಾರ್ಗೆಟ್ಸ್ ಅಂತ ಇದೆ, ಗುರಿಯಾಗಿಸುತ್ತದೆ ಅಂತ ಈ ರೀತಿಯಲ್ಲಿ ತಗೊಳ್ತಾ ಇದ್ದೀನಿ. ಗುರಿಯಾಗಿಸುತ್ತದೆ ಅಂತಿದೆ, ದೆಮ್ ಅಂತ ಇದೆ, ಹಾಗಾಗಿ ಅವರನ್ನು ಅಂತ ನಾನು ಇದನ್ನ ತಗೊಳ್ತಾ ಇದ್ದೀನಿ. ಎರಡನೇದಾಗಿ ಈ ರೀತಿಯಲ್ಲಾದ್ರೂ ತಗೊಳ್ಳಿ, ಅಥವಾ ಎರಡನೆಯದು ಈ ರೀತಿಯಲ್ಲಾದ್ರೂ ತಗೊಳ್ಳಿ, ನಿಮ್ಮ ಇಷ್ಟ, ಯಾವ ರೀತಿ ಬೇಕಾದ್ರೂ ತಗೊಳ್ಳಿ. ವಿಶೇಷವಾಗಿ ಉತ್ತರ ಭಾರತ ಮತ್ತು ಪಶ್ಚಿಮ ಬಂಗಾಳದ ಮುಸ್ಲಿಮರನ್ನು ಇದು ಗುರಿಯಾಗಿಸುತ್ತ ಎಂದು ಭಯಪಡುವವರು ಅಥವಾ ಭಯಪಡುವವರು ಈ ರೀತಿಯಲ್ಲೂ ಕೂಡ ತಗೊಳ್ಬಹುದು. ಕಂಟಿನ್ಯೂಯೇಷನ್ ಇರೋ ಕಾರಣ ಈ ರೀತಿಯಲ್ಲಿ ನಾನು ತಗೊಂಡಿದ್ದೀನಿ. ಓಕೆ, ಹೀಗೆ ನೀವು ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೋಡ್ಕೊಳ್ಳಿ, ಇಲ್ಲಿ ಕಾಮ ಇದೆ, ಎರಡು ಕಾಮ, ಹೌದು ನಾನು ಅದೇ ರೀತಿ ತಗೊಂಡಿದ್ದೀನಿ. ಓಕೆನಾ? ಎರಡನೇದಾಗಿ ಈ ಫ್ರಮ್ ಮುಸ್ಲಿಮ್ಸ್ ಅಂತ ಏನಿದೆ, ಇದು ಇವ್ರು ಯಾರು ಎಲ್ಲಿಗೆ ಸಂಬಂಧಪಟ್ಟಿರೋದು ಅಂತಂದ್ರೆ ನಾರ್ತ್ ಇಂಡಿಯಾದಲ್ಲಿ ಇರೋದಿರ್ಬಹುದು ಅಥವಾ ವೆಸ್ಟ್ ಬೆಂಗಾಲ್ನಲ್ಲಿ ಇರೋದಿರ್ಬಹುದು, ಇಬ್ರಿಗೂ ಸಂಬಂಧಪಟ್ಟಿರೋ ಕಾರಣ ನೀವೇನ್ ಮಾಡ್ಬೇಕಾಗತ್ತೆ, ಅದಾದ್ಮೇಲೆ ಅಂದ್ರೆ ವಿಶೇಷವಾಗಿ ಆದ್ಮೇಲೆ ತಗೊಳ್ಬೇಕಾಗತ್ತೆ. ಓಕೆ, ಕ್ಲಿಯರ್? ಈಗ ನಾನು ಮುಂದಿನ ಸೆಂಟೆನ್ಸ್ ಕಡೆ ಹೋಗ್ತಾ ಇದ್ದೀನಿ. The third is from the northeast, which fears that the act will legitimize immigrants. ಈ ರೀತಿ ಇದೆ. ಮೊದಲನೇದಾಗಿ ಸೈದ್ಧಾಂತಿಕ ವಿಮರ್ಶಕರು ಇದನ್ನ ವಿರೋಧ ಮಾಡಿದ್ರು, ನಂತರ ಉತ್ತರ ಭಾರತ ಮತ್ತು ಪಶ್ಚಿಮ ಬಂಗಾಳದಲ್ಲಿರುವಂತಹ ಮುಸ್ಲಿಮರು ಇದನ್ನ ವಿರೋಧ ಮಾಡಿದ್ರು, ಮೂರನೇವ್ರು ಯಾರು ಅಂತ ಹೇಳ್ತಾ ಇದಾರೆ. ಮೂರನೇವ್ರು ಯಾರು ಇಲ್ಲಿ ಇದನ್ನ ವಿರೋಧ ಮಾಡ್ತಾ ಇರೋದು ಅಂತಂದ್ರೆ ನಾರ್ತ್ ಈಸ್ಟ್ ನಲ್ಲಿ ಇರುವಂತವ್ರು. ನಾರ್ತ್ ಈಸ್ಟ್ ಅಂತ ಅಂದ್ರೆ ನಾವೇನಂತ ತಗೊಳ್ತೀವಿ, ಇದನ್ನ ಈಶಾನ್ಯ ಅಂತ ತಗೊಳ್ತೀವಿ. ಓಕೆನಾ? ನಾರ್ತ್ ಈಸ್ಟ್ ಅಂದ್ರೆ ಈಶಾನ್ಯ ಅಂತ ತಗೊಳ್ತೀವಿ. ಆ್ಯಂಡ್ ದ ಥರ್ಡ್ ಈಸ್ ಫ್ರಮ್, ನಾವು ಗೊತ್ತೇ ಇದೆ, ಮತ್ತು ಮೂರನೆಯದ್ದು ಹಾಗೆ ತಗೊಳ್ತೀವಿ, ಗೊತ್ತಿರೋದ್ನ ಬರೆಯೋ ಅವಶ್ಯಕತೆ ಇಲ್ಲ. ಬಟ್ ಈ ಫ್ರಮ್ ಏನಿದೆ ಇದನ್ನ ನಾವು ತಗೊಳ್ಬೇಕಾಗತ್ತೆ ಎಲ್ಲಿ ಅಂತ ಹೇಳ್ತೀನಿ, ಅದೊಂದನ್ನ ನಾನಿನ್ನ ಟ್ರಾನ್ಸ್ಲೇಟ್ ಮಾಡಿಲ್ಲ ಅಂತ ಅನ್ಕೊಳ್ಳಿ. ಇದು ನಾರ್ಮಲ್ ಅದೇ ರೀತಿ ತಗೊಳ್ತೀವಿ. ಆ್ಯಂಡ್ ಮತ್ತೆ ಥರ್ಡ್ ಈಸ್ ಅನ್ನೋದು ತಿರ್ಗಾ ಬರೆಯುವಂತ ಅವಶ್ಯಕತೆ ಇಲ್ಲ, ಬಿಕಾಸ್ ನಮಗ್ ಗೊತ್ತಿದೆ. ವಿಚ್ ಫಿಯರ್ಸ್ ದಟ್ ದಿ ಆಕ್ಟ್ ವಿಲ್ ಅಂತ ಇದೆ. ವಿಚ್ ಫಿಯರ್ಸ್ ಅಂತ ಇದೆ, ಇದನ್ನ ನಾನು ಏನಂತ ತಗೊಳ್ತೀನಿ ಅಂತಂದ್ರೆ ಅದು ಅಂತ ತಗೊಳ್ತಾ ಇದ್ದೀನಿ. ಫಿಯರ್ ಅನ್ನೋದನ್ನ ಭಯ ಪಡುತ್ತದೆ ಅಥವಾ ಭಯ ಪಡಿಸುತ್ತದೆ, ಇಲ್ಲಿ ಸದ್ಯಕ್ಕೆ ಪಡುತ್ತದೆ ಅಂತ ತಗೊಳ್ಳೋಣ, ಆಮೇಲೆ ನೋಡೋಣ ಅದು ಭಯ ಪಡಿಸುತ್ತದೆ ಆಗುತ್ತಾ ಅಥವಾ ಇದೇ ರೀತಿ ಉಳ್ಕೊಳ್ಳುತ್ತಾ ಅಂತ. ದಟ್ ಅಂದ್ರೆ ಆಲ್ರೆಡಿ ನಾನು ನಿಮಗೆ ಎರಡನೇ ಸೆಂಟೆನ್ಸ್ ನಲ್ಲಿ ಹೇಳಿದ್ದೀನಿ, ಪರ್ಟಿಕ್ಯುಲರ್ ಆಗಿ ಮಾತಾಡ್ತಿರೋ ಕಾರಣ ದಟ್ ಅಂತ ತಗೊಂಡಿದ್ದೀವಿ. ಕನ್ನಡದಲ್ಲಿ ಇದನ್ನ ನಾವು ಎಲ್ಲೂ ತಗೊಳ್ಳೋದಿಲ್ಲ. ದ ಅನ್ನೋದು ಏನಾಗಿದೆ ಇಲ್ಲಿ, ಪರ್ಟಿಕ್ಯುಲರ್ ಆಗಿ ನಾನು ಆಕ್ಟ್ ಬಗ್ಗೆ ಮಾತಾಡ್ತಿರೋ ಕಾರಣ ಆಕ್ಟ್ ಅನ್ನೋದು ನನ್ಗೆ ಇಲ್ಲಿ ನೌನ್ ಆಗುತ್ತೆ ಅಥವಾ ನಾಮಪದ, ಅದರ ಮುಂಚಿತವಾಗಿ ನನಗೆ ದ ಅಥವಾ ಯಾವುದೇ ಆರ್ಟಿಕಲ್ ನ ಬಳಕೆ ಮಾಡಬಹುದಾಗಿದೆ. ಆದ್ರೆ ಇಲ್ಲಿ ಈ ಆಕ್ಟ್ ಅನ್ನೋದೇನಾಗಿದೆ ಅಂತಂದ್ರೆ ನಿರ್ದಿಷ್ಟವಾಗಿ ಮಾತಾಡ್ತಾ ಇರೋದು, ಯಾವುದೋ ಎಲ್ಲಾ ಆಕ್ಟ್ಗಳನ್ನ ಸೇರಿಸಿ ಜನರಲ್ ಆಗಿ ಮಾತಾಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಾನು ದನ ಬಳಕೆ ಮಾಡಿದ್ದೀನಿ ನಿರ್ದಿಷ್ಟವಾಗಿ ಮಾತಾಡ್ತಾ ಇರೋ ಕಾರಣ. ವಿಲ್ ಅಂತಿದೆ, ವಿಲ್ ಅಂತ ಅಂದ್ರೆ ಇನ್ನ ಕ್ರಿಯೆ ನಡೆದಿಲ್ಲ, ನಡೆಯೋದ್ರಲ್ಲಿ ಇದೆ. ಇದನ್ನ ನಾವು ಯಾವ ರೀತಿ ತೋರಿಸ್ತೀವಿ ಅಂತ ನಾನು ಆಮೇಲೆ ನಿಮಗೆ ಸೆಂಟೆನ್ಸ್ ನಲ್ಲಿ ಹೇಳ್ತೀನಿ. ಲೆಜಿಟಮೈಸ್ ಅಂತ ಇದೆ. ಹೀಗಂದ್ರೆ ಎರಡು ರೀತಿಯಲ್ಲಿ ಹೇಳ್ಬೋದು ನೀವು, ಎರಡರಲ್ಲಿ ಯಾವ್ದಾದ್ರೂ ತಗೊಳ್ಳಿ. ಮೊದಲನೇದು ಕಾನೂನುಬದ್ಧಗೊಳಿಸುತ್ತದೆ, ಈ ರೀತಿಯಲ್ಲಾದ್ರೂ ತಗೊಳ್ಬಹುದು, ಕಾನೂನುಬದ್ಧ ಅಂತ ಇಲ್ಲಿ ತಗೊಳ್ತಾ ಇದ್ದೀನಿ, ಅಥವಾ ನ್ಯಾಯಸಮ್ಮತ, ಈ ರೀತಿಯಲ್ಲಾದ್ರೂ ತಗೊಳ್ಬಹುದಾಗಿದೆ. ಇನ್ನ ಈ ಒಂದು ಕ್ರಿಯೆ ನಡೆದಿಲ್ಲ, ನಡೆಯೋದ್ರಲ್ಲಿದೆ. ಹಾಗಾಗಿ ನಾವಿದನ್ನ ಏನಂತ ತಗೊಳ್ತೀವಿ ಅಂತಂದ್ರೆ ಗೊಳಿಸುತ್ತದೆ ಅಂತ ನಾವಿದನ್ನ ತಗೊಳ್ಬಹುದಾಗಿದೆ. ಅಂದ್ರೆ ನ್ಯಾಯಸಮ್ಮತಗೊಳಿಸುತ್ತದೆ ಅಥವಾ ಕಾನೂನುಬದ್ಧಗೊಳಿಸುತ್ತದೆ, ಇನ್ನ ಮಾಡಿಲ್ಲ ಆದ್ರೆ ಕ್ರಿಯೆ ಆಗೋದ್ರಲ್ಲಿ ಇದೆ. ಸೊ ಇನ್ನ ನಡೀದೇ ಇರುವಂತಹ ಕ್ರಿಯೆನ ನಾವು ಫ್ಯೂಚರ್ ಅಲ್ಲಿ ಹೇಳುವಾಗ ಇಂಗ್ಲಿಷ್ ನಲ್ಲಿ ಏನಂತ ತಗೊಳ್ತೀವಿ, ವಿಲ್ ಅಂತ ತಗೊಳ್ತೀವಿ. ಆ ಕಾರಣಕ್ಕಾಗಿ ಹೀಗೆ ನಾನು ಕನ್ನಡದಲ್ಲಿ ಗೊಳಿಸುತ್ತದೆ ಅಂತ ತಗೊಂಡಿದ್ದೀನಿ. ಓಕೆ, ಇಮಿಗ್ರಾಂಟ್ಸ್ ಅಂತ ಇದೆ. ಇಮಿಗ್ರಾಂಟ್ಸ್ ಅಂತ ಅಂದ್ರೆ ವಲಸಿಗರು ಅಂತ ಹೇಳ್ತೀವಿ. ಓಕೆ,
ನೋಡೋಣ. ಇದನ್ನ ನಾವು ಸೆಂಟೆನ್ಸ್ಗೆ ಹಾಕಿದಾಗ ವಲಸಿಗರು ಅಂತಾನೆ ಇರುತ್ತಾ ಅಥವಾ ಇದು ಚೇಂಜ್ ಆಗುತ್ತಾ ಅಂತ. ಇದು ಈ ಒಂದು ಪರ್ಟಿಕ್ಯುಲರ್ ಆದಂತಹ ಸೆಂಟೆನ್ಸ್ನ ಸಮ್ಮರಿ ಆಗಿತ್ತು ಹಾಗೂ ವೊಕ್ಯಾಬ್ಯುಲರಿ ಆಗಿತ್ತು. ಇದನ್ನ ಎಕ್ಸಾಕ್ಟ್ ಆಗಿ ಟ್ರಾನ್ಸ್ಲೇಟ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಈ ರೀತಿ. ನೋಡೋಣ ಬನ್ನಿ ಯಾವ ರೀತಿ ನಾನು ತಗೊಂಡಿದ್ದೀನಿ ಅಂತ. ಮತ್ತು ಆ್ಯಂಡ್ ತಗೊಳ್ಳೇಬೇಕು. ಮೂರನೆಯದ್ದು ಅಂದ್ರೆ ಥರ್ಡ್ ಈಸ್ ಈಶಾನ್ಯದಿಂದ, ಫ್ರಮ್ ದ ನಾರ್ತ್ ಈಸ್ಟ್ ಅಂತ ಏನಿದೆ ಅದನ್ನ ನಾನು ಈ ರೀತಿಯಲ್ಲಿ ತಗೊಂಡಿದ್ದೀನಿ. ಕಾಮ ಇದೆ, ನೀವು ಕೂಡ ಅದೇ ರೀತಿ ತಗೊಳ್ಬೇಕು. ವಿಚ್ ಫಿಯರ್ಸ್ ದಟ್ ದ ಆಕ್ಟ್ ವಿಲ್ ಲೆಜಿಟಮೈಸ್ ಇಮಿಗ್ರೆಂಟ್ಸ್ ಅಂತ ಇದೆ. ಈ ಕಾಯ್ದೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದೆ ನೋಡ್ಕೊಳ್ಳಿ. ಸೊ ಆ ಕಾರಣಕ್ಕಾಗಿ ಇಷ್ಟನ್ನು ಸೇರಿಸಿ ನಾನು ಈ ಕಾಯ್ದೆ ಅಂತ ತಗೊಂಡಿದ್ದೀನಿ. ವಲಸಿಗರನ್ನು ಅಂದ್ರೆ ಇಮಿಗ್ರೆಂಟ್ಸ್, ಇವರನ್ನ ಏನ್ ಮಾಡುತ್ತೆ ಅಂತ ಅವ್ರು ಭಯ ಬೀಳ್ತಾ ಇದಾರೆ. ಲೆಜಿಟಮೈಸ್ ಅಥವಾ ಕಾನೂನುಬದ್ಧಗೊಳಿಸುತ್ತದೆ, ನೀವಿದನ್ನ ನ್ಯಾಯಸಮ್ಮತಗೊಳಿಸುತ್ತದೆ, ಎರಡರಲ್ಲಿ ಯಾವ್ದಾದ್ರು ತಗೊಳ್ಳಿ ಓಕೆನಾ ಎಂದು ಅಂತ ಇದೆ. ವಿಚ್ ಅನ್ನೋದನ್ನ ನಾನು ಈ ರೀತಿ ತಗೊಂಡಿದ್ದೀನಿ. ಫಿಯರ್ಸ್ ಅಂತ ಇದೆ, ಭಯ ಪಡುವವರು. ನೋಡಿ, ಈ ಮುಂಚೆ ಭಯ ಪಡುವವರು ಅಂತ ತಗೊಳ್ತಾ ಇದೆ. ಯಾಕೆ ಅಂದ್ರೆ ಇನ್ನ ಇರುದ್ರು ಜನ, ಅಂದ್ರೆ ಗ್ರೂಪ್ ಆಫ್ ಪೀಪಲ್, ಇಲ್ಲಿ ಮೂರು ಗ್ರೂಪ್ ಅನ್ನ ಮಾಡಿರೋ ಕಾರಣ ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರು ಈ ರೀತಿ. ಬಟ್ ಇಲ್ಲಿ ಈ ಸೆಂಟೆನ್ಸ್ ಕೊನೆ ಆಗ್ತಿರೋ ಕಾರಣ ಭಯ ಪಡುವವರು ಅಂತ ಈ ರೀತಿ ತಗೊಂಡಿದ್ದೀನಿ. ಇದಾದ್ಮೇಲೂ ಇನ್ಯಾರಾದ್ರೂ ಇದ್ದಿದ್ರೆ ಭಯ ಪಡುವವರು ಈ ರೀತಿಯಲ್ಲಿ ನಾನು ತಗೊಳ್ತಾ ಹೋಗ್ತಿದ್ದೆ. ಕ್ಲಿಯರಾ? ಅರ್ಥ ಆಯ್ತಾ? ಕೊನೆಯಲ್ಲಿ ನೀವು ಟ್ರಾನ್ಸ್ಲೇಟ್ ಮಾಡಿದ್ಮೇಲೆ ನಿಮ್ಮ ಒಂದು ಪ್ಯಾರಾಗ್ರಾಫ್ ಈ ರೀತಿಯಲ್ಲಿ ಕಾಣ್ಬೇಕಾಗಿದೆ. ಓಕೆ ಓಕೆ ಗೈಸ್, ಸೊ ಇದಾಗಿತ್ತು ಇವತ್ತಿನ ಸೆಷನ್. ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಬಿಲ್ ಅಥವಾ ನಾವಿದನ್ನ ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅಂತ ಕೂಡ ಹೇಳ್ತೀವಿ. ಎರಡರಲ್ಲಿ ಯಾವ್ದಾದ್ರು ಹೇಳಬಹುದಾಗಿದೆ. CAB ಅಥವಾ CAA ಅಂತ ಕೂಡ ಇದನ್ನ ನಾವು ಕರಿತಾ ಇದ್ದೀವಿ. ಓಕೆ, ಇದರ ವಿರೋಧವಾಗಿ ತುಂಬಾ ಜನ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನಿಲ್ಲಿ ನಿಮ್ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ಇದು ದ ಹಿಂದೂ ಅಲ್ಲಿ ಇದ್ದಂತಹ ಆರ್ಟಿಕಲ್ ನ ಬೇಸ್ ಆದಂತಹ ಪ್ಯಾರಾಗ್ರಾಫ್ ಆಗಿದೆ. ಓಕೆ, ಐ ಹೋಪ್ ಈ ಒಂದು ಸೆಷನ್ ನಿಮ್ಮ ಎಕ್ಸಾಮ್ಗಳಿಗೆ ನಿಮ್ಗೆ ತುಂಬಾನೇ ಉಪಯೋಗ ಮಾಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಇದಕ್ಕೆ ಲೈಕ್ಸ್ ನ ಪ್ರೊವೈಡ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರ್ಯಾರು PSI ಎಕ್ಸಾಮ್ ನ ಇನ್ನೇನು ಹತ್ತಿರದಲ್ಲೇ ಇದೆ ಅಲ್ವಾ, ಅದನ್ನ ತಗೊಳ್ಳೋರಿದ್ದಾರೆ, ಅವರ ಜೊತೆ ಈ ನಮ್ಮ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ. ನಿಮ್ಗೆ ಮಾಕ್ ಟೆಸ್ಟ್ ತುಂಬಾನೇ ಉಪಯೋಗ ಆಗ್ತಿದೆ ಅಂತ ನಾನು ಭಾವಿಸಿದ್ದೀನಿ. ನಿಮ್ಗೇನ್ ಅನ್ನಿಸ್ತು ಅಂತ ಹೇಳಿ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬಹುದಾಗಿದೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದಾಗ್ಲಷ್ಟೇ ನಾವು ಈ ರೀತಿ ಹಾಕುವಂತಹ ವಿಡಿಯೋ ನಿಮಗೆ ಪ್ರತಿನಿತ್ಯ ಸಿಗ್ತಾ ಇರುತ್ತೆ. ಓಕೆ, ಥ್ಯಾಂಕ್ ಯು ಗೈಸ್, ಹ್ಯಾಪಿ ಲರ್ನಿಂಗ್.